ಗರಡಿ ಸಿನಿಮಾದಲ್ಲಿ ಆಲ್ಮೋಸ್ಟ್ ಎಲ್ಲ ಪೈವಾನ್ಗಳೇ ಇದ್ದಾರೆ ಸಿನಿಮಾದಲ್ಲಿ. ಸೊ ನೀವು ಯಾವ ಪಾತ್ರ ಮಾಡಿದ್ರೆ ನೀವು ಪೈವಾನ್ ಆಗಿದ್ರೆ? ನಾನು ಪೈಲ್ವಾನೆ ಮೂವಿಯಲ್ಲಿ ಒಂದು ಇಂಪಾರ್ಟೆಂಟ್ ರೋಲು ಅಣ್ಣನ್ ಪಾತ್ರ ಪ್ಲೇ ಮಾಡಿದ್ದೀನಿ. ನಮ್ಮ ತಮ್ಮ ಆಗಿ ಸುಜಯ್ ಬೇಲೂರ್ ಅವ್ರು ಆಕ್ಟ್ ಮಾಡಿದ್ದಾರೆ. ಒಳ್ಳೆ ರೋಲು, ವೆರಿ ಇಂಪಾರ್ಟೆಂಟ್ ರೋಲ್. ಸರ್, ಯೋಗರಾಜ್ ಭಟ್ ಬಗ್ಗೆ ಮಾತಾಡೋವಷ್ಟು ದೊಡ್ಡವನಲ್ಲ, ತುಂಬಾ ಚಿಕ್ಕವನ್ ನಾನು. ಮುಂಗಾರು ಮಳೆ ಅಂತ ಒಂದು ದೊಡ್ಡ ಹಿಟ್ ಕೊಟ್ಟಿರ ಡೈರೆಕ್ಟರ್ ಅವರು, ಅವ್ರ ಜೊತೆ ನಾನು ಕೆಲಸ ಮಾಡ್ತಾ ಇರೋದು. ಐ ಆಮ್ ವೆರಿ ಲಕ್ಕಿ. ಆ್ಯಂಡ್ ಫಸ್ಟ್ ಟೈಮ್ ಅವರು ಆ್ಯಕ್ಷನ್ ಮೂವಿ ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಆ್ಯಂಡ್ ನಾನು ಒಬ್ಬ ಪಾರ್ಟ್ ಆಫ್ ಇಟ್. ಸೊ ಐ ಆಮ್ ಫೀಲಿಂಗ್ ವೆರಿ ಹ್ಯಾಪಿ. ಸರ್, ಸ್ವಲ್ಪ ವೆಯ್ಟ್ ಗೇನ್ ಆಗಬೇಕಾಗಿತ್ತು, ಯಾಕಂದರೆ ಪೈಲ್ವಾನ್ಗಳು ಯೂಜ್ ಆಗಿರ್ತಾರೆ, ಸ್ವಲ್ಪ ಹೊಟ್ಟೆಯೆಲ್ಲ ಇರುತ್ತೆ. ಸೊ ಒಂದು 15-20 ಕೆಜಿಸ್ ಐ ಹ್ಯಾವ್ ಟು ಗೇನ್ ಮಾಡಿದೆ. ಸೊ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ತುಂಬ. ಆಮೇಲೆ ಮೈಸೂರಿಗೆ ಹೋಗಿ ನಾವು ಕುಸ್ತಿ ಎಲ್ಲ ಪ್ರಾಕ್ಟೀಸ್ ಮಾಡಿದ್ವಿ. ಅಲ್ಲಿ ದೇಸಿಗೌಡರು ಅಂತ ಇದ್ದಾರೆ, ಅವ್ರು ನಮಗೆ ತುಂಬ ಹೆಲ್ಪ್ ಮಾಡಿದ್ರು, ಯಾಕಂದರೆ ಕುಸ್ತಿನ ನಾರ್ಮಲ್ ಫೈಟ್ ಥರ ಆಡೋಕ್ಕಾಗಲ್ಲ, ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಪಟ್ಟುಗಳು ಅಂತ ಹೇಳ್ತಾರೆ, ಹಿಂಗೆ ಮಾಡಬೇಕು, ಹಿಂಗೆ ಬೀಳಬೇಕು ಅಂತ ಒಂದು ರೂಲ್ಸ್ ಇದೆ, ಸುಮ್ ಸುಮ್ಮನೆ ಮಾಡೋಕ್ಕಾಗಲ್ಲ. ಸೊ ನಮಗೆ ಟ್ರೈನ್ ಅಪ್ ಮಾಡಿದ್ರು ಒಂದು 1 ಮಂತ್ 2 ಮಂತ್ಸ್. ನಾವು ಪ್ರಿಪೇರ್ ಆಗಿ ಮಾಡಿರೋ ಅಂತ ಒಂದು, ಕಷ್ಟಪಟ್ಟು ಮಾಡಿರೋ ಅಂತ ಒಂದು ಮೂವಿ ಇದು. ಸರ್, ಇದು ಎರಡನೇ ಮೂವಿ ಇದು. ಸರ್ ಜೊತೆ ಮಾಡುವಾಗೆಲ್ಲ ನಾನು ತುಂಬಾ ಖುಷಿಯಾಗಿ ಇರ್ತೀನಿ, ಯಾಕಂದ್ರೆ ಸಪೋರ್ಟ್ ಮಾಡ್ತಾರೆ, ಎನ್ಕರೇಜ್ ಮಾಡ್ತಾರೆ. ಅವ್ರದ್ದಂತೂ ಒಂದು ಅಮೇಝಿಂಗ್ ಕ್ಯಾಮಿಯೋ ರೋಲ್ ಇದೆ. ಅವ್ರ ಎಂಟ್ರಿ ಆಗಲಿ, ಅವ್ರ ಡೈಲಾಗ್ ಆಗಲಿ, 100% ಆಡಿಯನ್ಸು ಸೀಟ್ ಮೇಲೆ ಅಂತೂ ಕುತ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿದೆ ಅವ್ರ ಎಂಟ್ರಿ. ಸೊ ಇಟ್ ವಾಸ್ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ದರ್ಶನ್ ಸರ್ ಜೊತೆ. ಸರ್, ಬಿ ಸಿ ಪಾಟೀಲ್ ಸರ್ ಅವರು ಒಂಥರ ಫಾದರ್ ಥರ ನಮಗೆ, ಯಾಕಂದರೆ ಅವರು ತುಂಬ ಹೆಲ್ಪ್ಫುಲ್ ನೇಚರು. ನಮಗೆ ಈ ಕ್ರೀಡಾರತ್ನ ಅವಾರ್ಡ್ ಸಿಗುವಾಗ ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಇಷ್ಟು ದಿವಸ ಯಾರು ನನಗೆ ಸ್ಪೋರ್ಟ್ಸ್ ಬಗ್ಗೆ ಏನು ಕೇಳ್ದವರೇ ಇಲ್ಲ, ಬಟ್ ಬಿ ಸಿ ಪಾಟೀಲ್ ಸರ್ ಅವರು ಯಾವಾಗೂ ನನ್ನ ಸ್ಪೋರ್ಟ್ಸು, ನನ್ನ ಅಚೀವ್ಮೆಂಟು ಬೇರೆಯವ್ರಿಗೆಲ್ಲ ಹೇಳ್ತಾ ಇರ್ತಾರೆ, ನಂಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಮೂವಿ ಸೆಟ್ಟಲ್ಲೂ ಅಷ್ಟೇ, ಏ ರಾಘವೇಂದ್ರ ಅವ್ರು ಊಟ ಮಾಡ್ಯಾರ, ರಾಘವೇಂದ್ರ ಅವರು ಎಲ್ಲ ಆರಾಮಾಗಿದ್ದಾರ ಅಂತಾನೆ ಕೇಳ್ತಾ ಇರ್ತಾರೆ. ಸೊ ತುಂಬ ಕೇರ್ ತಗೊಂತಾ ಇದ್ರು ನಮಗೆ. ಸೊ ನನ್ನ ಬಿ ಸಿ ಪಾಟೀಲ್ ಸರ್ ಅಂದರೆ ತುಂಬ ಇಷ್ಟ. ಸೊ ಇಷ್ಟು ದಿವಸ ಬಂದಿರೋ ಜಾನರ್ಕ್ಕಿಂತ ಇದೊಂದು ಡಿಫ್ರೆಂಟ್ ಜಾನರ್, ಯಾಕಂದ್ರೆ ಒಂದು ಸ್ಪೋರ್ಟ್ಸ್ ಮೂವಿ ಥರ ಇದನ್ನ ಟ್ರೀಟ್ ಮಾಡ್ಬೋದು. ಬರೇ ಸ್ಪೋರ್ಟ್ಸ್ ಮೂವಿ ಅಲ್ಲ, ಇದರಲ್ಲಿ ಒಂದು ಮಾಸ್ ಇದೆ, ಮಾಸ್ ಅಂದ್ರೆ ದರ್ಶನ್ ಸರ್, ಅದಾದ್ಮೇಲೆ ಒಂದು ಪ್ರೀತಿ ಇದೆ, ಅಣ್ಣ ತಮ್ಮಂದಿರ ಒಂದು ಬಾಂಡೇಜು, ಫ್ರೆಂಡ್ಶಿಪ್ಪು, ಕಾಮಿಡಿ, ಆಮೇಲೆ ಎಂಟರ್ಟೈನ್ಮೆಂಟು, ಕುಸ್ತಿ, ಸೊ ಎವ್ರಿಥಿಂಗ್ ಎಲ್ಲ ಇದೆ ಇದರಲ್ಲಿ, ಒಂದು ಪ್ಯಾಕೇಜ್ ಇದು. ಆಮೇಲೆ ಎಲ್ಲೂ ನಿಮಗೆ ಬೋರ್ ಆಗಲ್ಲ, ಒಂದು ಫ್ಲೋ ಹೋಗುತ್ತೆ ಇದು ಸ್ಟೋರಿ. ಆಲ್ರೆಡಿ ನಾನು ಮೂವಿ ನೋಡಿದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು. ನೀವು ಡೆಫಿನೆಟ್ಲಿ ಇದನ್ನು ಎಂಜಾಯ್ ಮಾಡೇ ಮಾಡ್ತೀರಾ, ನಿಮ್ಮ ಫ್ಯಾಮಿಲಿ ಜೊತೆ ಥಿಯೇಟ್ರಿಗೆ ಹೋಗಿ ಮೂವಿನ ನೋಡಬೇಕು. ನೀವು ವೆಯ್ಟ್ ಮಾಡಬೇಡಿ ಮೂವಿ ಬರುತ್ತೆ ಅಂತ, ದಯವಿಟ್ಟು ಥಿಯೇಟ್ರಲ್ಲೇ ಹೋಗಿ ನೋಡಬೇಕು, ಯಾಕಂದರೆ ಆ ಎಕ್ಸ್ಪೀರಿಯೆನ್ಸ್ ಥಿಯೇಟ್ರಲ್ಲಿ ಚೆನ್ನಾಗಿರುತ್ತೆ. ಆ ಫೈಟ್ ಸೀಕ್ವೆನ್ಸು, ದರ್ಶನ್ ಸರ್ ಎಂಟ್ರಿ ಕೊಡೋದು, ಅದೆಲ್ಲ ಥಿಯೇಟ್ರಲ್ಲಿ ನೋಡಿದಾಗೆ ಒಂದು ಮಜಾ. ಸೊ ದಯವಿಟ್ಟು ಮಿಸ್ ಮಾಡದೆ ಈ ಮೂವಿನ ನೋಡಿ.